ಹಲೋ ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಪ್ರವೀಣ್ ಮಾತಾಡ್ತಾ ಇರೋದು. ಓಕೆ, ಫ್ರಮ್ ಮಷಿನ್ ಟೂಲ್ಸ್ ಬ್ಯಾಂಗ್ಳೂರ್. ಸೊ ಇದು ಗ್ರೈಂಡಿಂಗ್ ಮಿಷಿನ್. ಓಕೆ, ಬುರ್ಜಿ ಗ್ರೈಂಡಿಂಗ್ ಮಿಷಿನ್. ಸೊ ದ ಬೆಡ್ ಸೈಜ್ ಬಂದ್ಬಿಟ್ಟು ನಿಮಗೆ 150 by 300. ಸೊ ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿದೆ ಮೆಷಿನು ವಿತ್ ಡಬಲ್ ಮೈಕ್ರಾನ್. ಓಕೆ, ಸೊ ಫಸ್ಟು ನಿಮಗೆ ಯಾವಾಗಲೂ ನಾನು ಮಿಷಿನಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಓವರಾಲ್ ವ್ಯೂನ ಕೊಡ್ತೀನಿ. ಓಕೆ, ಸೊ ಹೇಗೆ ಮಿಷಿನ್ಸ್ ಇದೆ. ಸೊ ಒರಿಜಿನಲ್ ಪೇಂಟ್ ಇದೆ. ಓಕೆ, ಸೊ ನೋಡಿ ಡಬಲ್ ಮೈಕ್ರಾನ್ ಅಂತ ಹೇಳಿದ್ನಲ್ಲ. ಓಕೆ, ಸೊ ಒರಿಜಿನಲ್ ಪೇಂಟ್ ಇದೆ. ಓಕೆ, ಸೊ ದಟ್ ಈಸ್ ರಿಯಲಿ ಗುಡ್. ಮತ್ತು ಆಯಿಲ್ ಪಂಪ್ ಕೂಡ ಇದೆ ವಿತ್ ಸ್ಟಾರ್ಟರ್. ಓಕೆ, ಆ್ಯಸ್ ಯೂಶುವಲ್. ಸೊ ನಿಮಗೆ ಹೇಳ್ದಂಗೆ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಎಕ್ಸ್ಟ್ರಾ ಐ ಹ್ಯಾವ್ ಟ್ರೈಡ್. ಓಕೆ, ಸೊ ಏನಂತ ಹೇಳಿದ್ರೆ ಅದು ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಓಕೆ, ಸೊ ನೋಡಿ ಎಕ್ಸ್ ಆ್ಯಂಡ್ ವೈ ಆ್ಯಕ್ಸಿಸ್ ಆರ್ ವೆರಿ ಸ್ಮೂತ್ ಆ್ಯಂಡ್ ನೋಡಿ ಇಟ್ಸ್ ರಿಯಲಿ ಗುಡ್ ಮೆಷಿನ್. ಸೊ ಇದ್ರಲ್ಲಿ ಇನ್ನೊಂದೇನೆಂದರೆ ವಿತ್ ಕೂಲೆಂಟ್ ಟ್ಯಾಂಕ್ ಕೂಡ ನಿಮಗೆ ಸಿಗುತ್ತೆ. ಓಕೆ, ಸೊ ನೋಡಿ ಆಲ್ರೆಡಿ ಬೆಡ್ ಕೂಡ ಗ್ರೈಂಡ್ ಮಾಡಿದ್ದೀನಿ ನಾನು. ಓಕೆ, ಸೊ ನಿಮ್ಗೆ ಹೇಳಿದ್ನಲ್ಲ, ಸೊ ಲಾಸ್ಟಲ್ಲಿ ನಾನು ಏನು ಇದನ್ನು ನಾನು ತೋರಿಸ್ತೀನಿ ಅಂತ. ಅದೇನಂತ ಹೇಳಿದ್ರೆ ಇದರಲ್ಲಿ ನಾನು ಒಂದು ಜಾಬ್ ವರ್ಕ್ ಕೂಡ ಮಾಡಿದ್ದೀನಿ, ಒಂದು ಪೀಸ್ ಹಾಕಿ ನಿಮ್ಗೆ ಆ ಪೀಸ್ ಕೂಡ ನಿಮಗೆ ತೋರಿಸ್ತೀನಿ. ಸೊ ಐ ಹ್ಯಾವ್ ಡನ್ ಅ ಜಾಬ್ ವರ್ಕ್ ಆಲ್ಸೋ ವಿತ್ ದಿಸ್ ಮಷೀನ್. ಓಕೆ, ಸೊ ಐ ಶೋ ಯು ಹೌ ಇಸ್ ಇಟ್ ವರ್ಕಿಂಗ್. ಓಕೆ, ಸೊ ಬನ್ನಿ ನೋಡೋಣ ಹೇಗೆ ಅಂತ. ಸೊ ಫಸ್ಟ್ ನಾನು ವೀಲ್ ಡ್ರೆಸ್ ಮಾಡ್ತಾಯಿದ್ದೀನಿ. ಓಕೆ, ಸೊ ನೋಡಿ ವೀಲ್ ಡ್ರೆಸ್ ಮಾಡ್ತಾಯಿದ್ದೀನಿ. ಓಕೆ, ಸೊ ವಿತ್ ದ ಫೈನೆಸ್ಟ್ ಮ್ಯಾಕ್ಸಿಮಮ್ ನಂಬರ್ ಆಫ್ ಮೈಕ್ರಾನಲ್ಲಿ. ಓಕೆ, so this is how wheel dressing will be done in each and every surface grinding machine. Okay, so I have been doing with the finest piece of grinding wheel dressing. ಸೊ ಲೆಟ್ ಮಿ ಶೋ ಯು ಅ ಜಾಬ್ ಪೀಸ್ ಆಲ್ಸೋ. ಓಕೆ, ಸೊ ಜಾಬ್ ಪೀಸ್ ಕೂಡ ನಾನು ಟ್ರೈ ಮಾಡಿದ್ದೀನಿ. ಓಕೆ, ಐ ಹ್ಯಾವ್ ಟ್ರೈಡ್ ಅ ಜಾಬ್ ಪೀಸ್ ಆಲ್ಸೋ. ಓಕೆ, ಸೊ ವಿಚ್ ವಿಲ್ ಬಿ ಶೋನ್ ಇನ್ ದ ಲಾಸ್ಟ್ ಹೌ ದ ಜಾಬ್ ವರ್ಕ್ ವಿಲ್ ಡನ್. ಸೊ ದಿಸ್ ಈಸ್ ದ ಜಾಬ್ ಪೀಸ್. ಓಕೆ, so this is the condition of the piece before grinding. Okay, and so I'll be doing it. Okay, so how is it working? Okay, at the end of the video ನಾನು ನಿಮಗೆ ತೋರಿಸ್ತೀನಿ. at the end of the video ನಾನು ಏನು ತೋರಿಸ್ತೀನಿ ಅಂದರೆ ನಿಮಗೆ ಹೇಗೆ ಗ್ರೈಂಡಿಂಗ್ ಫಿನಿಶಿಂಗ್ ಇದೆ ಅಂತ. ಓಕೆ, ಸೊ ತುಂಬ ಒಳ್ಳೆ ಕಂಡೀಷನಲ್ಲಿದೆ ಮೆಷೀನು. ಓಕೆ, ಸೊ ಮೈಕ್ರಾನ್ ರೀಡಿಂಗಲ್ಲಿದೆ. ಓಕೆ, ಸೊ ಆಲ್ಮೋಸ್ಟ್ ನನಗೆ 10 ಮೈಕ್ರಾನ್ ಸಿಕ್ತು. ಓಕೆ, ಸೊ ನಾನು ವಿತ್ ಮೈಕಲ್ಲೆಲ್ಲ ಚೆಕ್ ಮಾಡಿದಾಗ 10 ಮೈಕ್ರಾನ್ ಸಿಕ್ತು ನನಗೆ. ಸೊ ನೋಡಿ ಡೆಪ್ತ್ ಕೂಡ ಕೊಡ್ತೀನಿ ಇವಾಗ, ಮೈಕ್ರಾನಲ್ಲೇ ಕೊಡ್ತಾಯಿದ್ದೀನಿ. ಸೊ ನಾನು ನಿಮಗೆ ಒಂದು 20 ಮೈಕ್ರಾನ್ 30 ಮೈಕ್ರಾನಲ್ಲೇ ಕೊಡ್ಕೊಂಡು ಹೋಗ್ತಾಯಿದ್ದೆ. ಸೊ ಅದಾದಮೇಲೆ ನಿಮಗೆ ಗ್ರೈಂಡಿಂಗ್ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಸೊ ದ ಗ್ರೈಂಡಿಂಗ್ ಫಿನಿಶಿಂಗ್ ಈಸ್ ವೆರಿ ಎಕ್ಸಲೆಂಟ್. ಓಕೆ, ಸೊ ಇನ್ಮೇಲೆ ನಾನು ನಮ್ಮ ಮಷಿನ್ ಟೂಲ್ಸಲ್ಲಿ. ಓಕೆ, ಸೊ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಇನ್ಮೇಲೆ ಗ್ರೈಂಡಿಂಗ್ ಮಿಷಿನಲ್ಲಿ ನಾನು ಒಂದು ಟೂಲ್ ಹಾಕಿ. ಓಕೆ, ಸೊ ನಿಮಗೆ ನಾನು ಜಾಬ್ ಪೀಸ್ ಹಾಕಿ ಟ್ರಯಲ್ನ ಕೊಡ್ತೀನಿ. ಬಿಕಾಸ್ ಏನಂತ ಹೇಳಿದ್ರೆ ಎಷ್ಟೋ ಜನ ಕಸ್ಟಮರ್ಸು ಔಟ್ ಆಫ್ ಸ್ಟೇಟ್ ಇರ್ತಾರೆ. ಓಕೆ, ಸೊ ಅವ್ರು ಹೇಗಿದೆ ಸರ್ ಕಂಡೀಷನ್ ಅಂತ ಹೇಳಿದಾಗ ಅವ್ರಿಗೊಂದು ನಂಬಿಕೆ ಬರುತ್ತೆ ಮಷಿನ್ ಟೂಲ್ಸ್ ಅಂತ. ಓಕೆ, ಸೊ ದಟ್ ಈಸ್ ದ ರೀಸನ್ ನಾನು ಈ ಥರ ಟ್ರೈ ಮಾಡ್ತೀನಿ. ಈಚ್ ಆ್ಯಂಡ್ ವೀಡಿಯೋ ನೀವು ಇವಾಗ ನೆಕ್ಸ್ಟು ಓಕೆ ವಿತ್ ಜಾಬ್ ಟ್ರಯಲ್ ಪೀಸೇ ಹಾಕ್ಕೊಡ್ತೀನಿ. ಓಕೆನಾ. ಸೊ ಆ್ಯಸ್ ಯೂಶುವಲ್ ನಾನು ಹೇಳ್ದಂಗೆ ಮಷಿನ್ ಟೂಲ್ಸ್ ಅಂದರೆ ಬ್ರ್ಯಾಂಡ್ ಅಂದರೆ ಮಷಿನ್ ಟೂಲ್ಸ್. ಓಕೆ, ಸೊ ಫೈನಲಿ ಆ ಪೀಸ್ನ ನೋಡಿ ಹೇಗೆ ಗ್ರೈಂಡ್ ಆಗಿದೆ ಅಂತ. ಓಕೆ, and please keep on supporting machine tools. Thank you for watching.